ಈಗ ಈ ರಾಜ್ಯದಲ್ಲಿರುವಂಥ ಜ್ವಲಂತ ಯೋಜನೆಗಳು ಎಲ್ಲರೂ ಇವತ್ತು ಯಾವ ಈ ಯೋಜನೆಗಳು ಕೊಟ್ಟರು ಯಾವುದೂ ವಿಫಲರಾಗಿರೋದ್ರಿಂದ ಇವರಿಗೆ ಬೇರೆ ಅಸ್ತ್ರ ಇಲ್ಲ. ಕುಮಾರಣ್ಣನ ಬರೀ ಒಂದು 2000 ರೂಪಾಯಿ ಆಗಲ್ಲ, ಅದು ಯಾರೋ ನನ್ನಂಥವ್ರು ಗುತ್ತಿಗೆ ಕೊಟ್ಟಂಥವ್ರು ಮಾಡೋದ ಅಚಾತುರ್ಯಕ್ಕೆ ಕುಮಾರಣ್ಣನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಏನಕ್ಕೆ ಅವರ ಗಮನ ಬೇರೆ ಕಡೆ ಸೆಳೆಯೋದಕ್ಕೆ? ಕುಮಾರಣ್ಣ ಇದಕ್ಕೆಲ್ಲ ಜಗ್ಗವರಲ್ಲ, ಅವರ ಹೋರಾಟ ನಮ್ಮ ನಡೀತಾನೆ ಇರ್ತದೆ. ಇವ್ರು ಇಂಥ 100 ಹಾಕ್ಬೋದು, ಇದು 2000 ಅದೇ 2 ಲಕ್ಷ ಕೋಟಿ ಹಗರಣ ಮಾಡ್ಕೊಂಡಿರೋರು ಕಾಂಗ್ರೆಸ್ ಅವರು. ಇವತ್ತು ಕಾಂಗ್ರೆಸ್ ಅವರು ಎದುರಿಸಿ ಬದರಿಸಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ನು ಕರ್ಕೊತಾ ಇದ್ದಾರೆ. ಇವ್ರು ಯಾರ್ಯಾರು ಎದುರು ಹೋಗ್ತಾ ಇದ್ದಾರೆ ಅವ್ರದ್ದು ಏನೋ ಒಂದು ವ್ಯವಹಾರ ಇರ್ತದೆ, ತಪ್ಪು ಮಾಡಿರ್ತಾರೆ. ಇವತ್ತು ಯಾರು ಭೂಗಳರಿದ್ದಾರೆ, ಕೆರೆ ಕಳ್ಳರಿದ್ದಾರೆ, ಎಲ್ಲರೂ ಕಾಂಗ್ರೆಸ್ ಸೇರ್ತಿದ್ದಾರೆ. ಯಾಕೆ? ಅವರನ್ನು ಅವರು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ. ಏನು ದೇಶ ಉದ್ಧಾರಕ್ಕಾಗಲ್ಲ, 136 ಜನ ಶಾಸಕರು ಕೊಟ್ಟರು, ಇನ್ನು ಅವ್ರನ್ನ ಇವ್ರನ್ನ ಕರ್ಕೊಳ್ಳೋದು ಏನಕ್ಕೆ ಕರ್ಕೊತಾ ಇದ್ದಾರೆ? ಅವರ ಒಂದು ಏನು ಉಳುಕೊಳ್ಳಿರ್ತದೆ ಮುಚ್ಕೊಳ್ಳೋದಕ್ಕೆ ಇವ್ರು ಹೋಗ್ತಿದ್ದಾರೆ. ಅದಕ್ಕೆಲ್ಲ ನಮ್ಮ ಜೆ ಡಿ ಎಸ್ ಪಕ್ಷ ಭಯ ಬೀಳೋದೇನಲ್ಲ, ಹುಟ್ಟುತ್ತಾ ಇರ್ತಾರೆ. ಇಲ್ಲಿ ಲೀಡ್ರ್ಗಳು ಹುಟ್ಟೋ ಅಂಥ ಫ್ಯಾಕ್ಟ್ರಿ ಇದು, ಅವ್ರಿಗೆ ಹುಟ್ಸೋಕ್ಕಾಗಲ್ಲ, ನಮ್ಮ ಕಡೆಯಿಂದ ತಗೋತಾರೆ, ತೊಂದರೆ ಇಲ್ಲ. ಯಾರ್ಯಾರು ಹೋಗ್ತಾರೆ ಹೋಗ್ತಾ ಇರ್ತಾರೆ, ಇನ್ನೊಬ್ಬರು ಹುಟ್ಕೋತಾ ಇರ್ತಾರೆ. ಕುಮಾರಣ್ಣನ ಈ ಒಂದು ಸಣ್ಣ ಸಣ್ಣ ಹಗರಣಗಳಲ್ಲಿ ಸಣ್ಣ ಸಣ್ಣ ವಿಚಾರದಲ್ಲಿ ಕಟ್ಟಾಕಕ್ಕಾಗೋದಿಲ್ಲ. ಅವರ ಮುಂದಿನ ಇನ್ನು ಈ ಇದರಲ್ಲಿ ಅವರೇನು ಬೇಜಾರು ಮಾಡಿಕೊಂಡ್ರೆ ಸರ್ಕಾರ ತುಂಬ ಕಟ್ ಕೊಡಬೇಕಾಗ್ತದೆ. ಅವರು ಇನ್ನು ನಮ್ಮಂಥ ಕಾರ್ಯಕರ್ತರ ಬೆಂಬಲ, ಅವ್ರಿಗೆ ಲಕ್ಷಾಂತರ ಕಾರ್ಯಕರ್ತರ ಬೆಂಬಲ ಏನಿದೆ. ಕುಮಾರಣ್ಣ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗೋದನ್ನು ಯಾರು ತಡೆಯೋಕ್ಕಾಗೋದಿಲ್ಲ. ಆಗ ಇವ್ರಿಗೆಲ್ಲ ಪಾಠ ಕಳಿಸ್ತಾರೆ ಕುಮಾರಣ್ಣ. ಇವತ್ತು ಒಂದು ಸಣ್ಣ ಇದು ಯಾರೇ ಕೇಳ್ರಿ ನೀವು, ಇದೊಂದು ಕೀಳುಮಟ್ಟದ ರಾಜಕಾರಣ ಅಂತ ಪ್ರತಿಯೊಬ್ಬರು ಬಾಯಲ್ಲೂ ಕಳಿಸ್ತಾ ಇದ್ದಾರೆ. ಒಂದು ಯಾರೋ ಮಾಡಿರೋ ಯಾರೋ ಅವನು ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಮಾಡಿರೋ ಕೆಲಸಕ್ಕೆ ಇವರು ಎಫ್ ಐ ಆರ್ ಮಾಡಿಸ್ತಾರೆ. ಒಂದು ಈ ಥರ ದ್ವೇಷದ ರಾಜಕಾರಣ ಮಾಡ್ತಾರೆ. ಯಾಕೆ? ಇವರ ವೈಫಲ್ಯಗಳನ್ನ ಎತ್ತೇಳ್ತಾ ಇದ್ದಾರೆ ಕುಮಾರಣ್ಣ ಅಂತಾನ? ಇವರು ಭರವಸೆಗಳು ಕೊಟ್ಟರು, ಸುಳ್ಳು ಸುಳ್ಳು ಭರವಸೆಗಳನ್ನ, ಯಾವುದು ಈಡೇರ್ಸೋಕ್ಕಾಗ್ತಿಲ್ಲ. 2000 ಅಂತ 4 ಜನಕ್ಕೆ ಕೊಟ್ಟರೆ 40 ಜನಕ್ಕೆ ಕೊಟ್ಟಿಲ್ಲ. ಬಸ್ಸು ಸುಮ್ಮ ಸುಮ್ಮನೆ ಮನೇಲಿ ಕೂತಿರೋರನ್ನ ಬಸ್ಸಲ್ಲಿ ಸಂಚಾರ ಮಾಡಿಸೋದು, ತಿರ್ಗಾ 200 ಯೂನಿಟ್ ಫ್ರೀ ಅಂದರು, ನಮಗೆಲ್ಲ ಜಾಸ್ತಿ ಮಾಡಿರೋದು. ಯಾರಿಗೂ ಉದ್ಧಾರ ಮಾಡಿದ್ದಾರೆ? ಯಾವ ರಾಜ್ಯಕ್ಕೆ ಉದ್ಧಾರ ಆಗಿದೆ ಇದು? ನಮ್ಮ ರಾಜ್ಯನ ಯು ಪಿ ಬಿಹಾರ್ ಮೊದಲಿತ್ತಲ್ಲ, ಆಂಧ್ರ ಇವಾಗ ಏನಿದೆ ಆ ಮಟ್ಟಕ್ಕೆ ತಳ್ತಾರೆ. ಆದಾಯ ಇಲ್ದಿರಾ ನಾವು ಬಡವರು ಎಲ್ಲ ಇದೆ ಯೂಸ್ಲೆಸ್ ಫೆಲೋಸ್ ಆಗಿಬಿಡ್ತೀವಿ. ಇವ್ರು ಕೊಡೋ ಫ್ರೀ ಸ್ಕೀಮ್ಗಳಲ್ಲಿ ನಮ್ಮನ್ನು ತಿರ್ಗಾ ಕುಮಾರಣ್ಣ ಕೊಟ್ಟಂಥ ಪಂಚರತ್ನ ಯೋಜನೆ ಏನಿದೆ ಅದು ಜಾರಿಗೆ ಬಂದಿದ್ರೆ ನಮ್ಮ ರಾಜ್ಯ ಎಷ್ಟು ಮುಂದೆ ಹೋಗಿರೋದು. ಇವರು ಬರೀ 2000 ಕೊಡು, ಮನೇಲಿ ಕೂತ್ಕೋ, 2000 ತಗೋ, ಹೋಗಿ ಸುತ್ಕೊಂಬಾ, ಈ ಥರ ಮಾಡಿದ್ರೆ ಪ್ರೊಡಕ್ಟಿವಿಟಿ ಏನಿದೆ ನಮ್ಮ ರಾಜ್ಯ ಮುಂದೆ ಹೆಂಗೆ ಹೋಗ್ತದೆ? ಈ ಜನರು ಈ ಎಮ್ ಪಿ ಎಲೆಕ್ಷನಲ್ಲಿ ತೋರಿಸ್ತಾರೆ, 28-28 ಸೀಟಲ್ಲೂ ಕಾಂಗ್ರೆಸ್ನ ಮಕಡ ಮಲಗಿಸ್ತಾರೆ. ಇದು ಕುಮಾರಣ್ಣನಿಗೆ ಇವಾಗ ಕೊಟ್ಟಿದಾರಲ್ಲ ಕೆಲಸ, ಇದರದ ಪರಿಣಾಮ. ಈಗ ಇವತ್ತಿನ ಪರಿಸ್ಥಿತಿ, ಈಗ ರಾಜಕಾರಣದಲ್ಲಿ ಇವತ್ತಿನ ಪರಿಸ್ಥಿತಿ ಏನು ಇದೆ? ಇವತ್ತು ನಮಗೆ ಮೂಲ ಆಪೋಸಿಷನ್ ಕಾಂಗ್ರೆಸ್ಸು. ಕಾಂಗ್ರೆಸ್ ಅವರು ನಮ್ಮ ಶಾಸಕರನ್ನು ಸೆಳೆಯುವಂಥ ಕೆಲಸ ಮಾಡ್ತಿದ್ದಾರೆ. ನಾವು ನಮ್ಮ ಪಕ್ಷವನ್ನು ಬಲಪಡಿಸ್ಕೋಬೇಕಾದ್ರೆ ಬಿ ಜೆ ಪಿ ಜೊತೆ ಕೈ ಜೋಡಿಸ್ಬೇಕಾಗಿರೋಂಥ ಅನಿವಾರ್ಯತೆ ಇದೆ. ಈಗ ಇರ್ಬೋದು ಅಲ್ಲಿ ಅವರು ಪ್ರಬಲ ಪೈಪೋಟಿ ಬಿ ಜೆ ಪಿಯವರಾಗಿರ್ಬೋದು, ಆದರೆ ಅವರು ಸ್ವಲ್ಪ ತಾಳ್ಮೆ ತಗೋಬೇಕಾಗಿತ್ತು, ನಮ್ಮ ಶಾಸಕರೂ ಮಾಜಿ ಶಾಸಕರೂ. ಆಯಿತಾ, ಈಗ ನಮಗೆ ಅನುಕೂಲ ಆಗೋದ್ರಿಂದ ಬಿ ಜೆ ಪಿಗೂ ಅನುಕೂಲ ಆಗೋದ್ರಿಂದ ಈ ವಿಲೀನ ಮಾಡ್ಕೋಬೇಕಾಗಿದೆ. ವಿಲೀನ ಆಗೋದಿಲ್ಲ, ಒಂದು ಹೊಂದಾಣಿಕೆ ಅಷ್ಟೇ.